ಹಲೋ, ನಾನು ಮಹಾಬಲೇಶ್ ಅಂತ, ವಾರ್ಡನ್ ಆಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಲಾಸ್ಟ್ 10 ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮಲ್ಲಿ ಒಂದು 40 ಮಕ್ಕಳಿದ್ದಾರೆ, ಒಂದು 15 ಜನ ವಯಸ್ಸಾದವರು ಇದ್ದಾರೆ. 40 ಮಕ್ಕಳಲ್ಲಿ ಎಲ್ರಿಗೂ ಸ್ಕೂಲ್ಗೆ ಹೋಗ್ತಾರೆ, ಒಂದು 35 ಮಕ್ಕಳವರೆಗೂ ಸ್ಕೂಲ್ಗೆ ಹೋಗ್ತಾರೆ. ಎಲ್ ಕೆ ಜಿಯಿಂದ ಅಪ್ಟು ಡಿಗ್ರಿವರೆಗಿದ್ದಾರೆ. ಬೆಳಗ್ಗೆ ನಮ್ಮದು ಕಾರ್ಯಕ್ರಮ, ಆಶ್ರಮದ ಚಟುವಟಿಕೆ ಅಥವಾ ಕಾರ್ಯಕ್ರಮಗಳು ಬೆಳಗ್ಗೆ 5:30 ಶುರುವಾಗುತ್ತೆ. ಬೆಳಗ್ಗೆ 5:30 ಎದ್ದ ತಕ್ಷಣ ಎಲ್ಲರೂ ಯೋಗ ಮಾಡ್ತಾರೆ. ಯೋಗ ಆದ ತಕ್ಷಣ ಪ್ರೇಯರು, ಪ್ರೇಯರ್ ಆದ ತಕ್ಷಣ ಮತ್ತೆ ಅವರಿಗೆ ಹಾಲು ಕೊಡ್ತೀವಿ. ಆಮೇಲೆ ಸ್ಟಡೀಸು 8:30 ಓದ್ತಾರೆ. ಆಮೇಲೆ 8:00 ಬ್ರೇಕ್ಫಾಸ್ಟು ತಿಂಡಿ ಕೊಡ್ತೀವಿ. ಅದಾದಮೇಲೆ 9:00 ಎಲ್ಲ ರೆಡಿ ಆಗ್ತಾರೆ ಸ್ಕೂಲ್ಗೆ ಹೋಗೋಕ್ಕೆ. ಸ್ಕೂಲ್ಗೆ ಏನಂತಂದರೆ ಇಲ್ಲಿಂದ ಒಂದು 2 ಕಿಲೋಮೀಟರ್ಸು ಕೃಷ್ಣಮೂರ್ತಿಪುರಂ ಅಂತ ಶಾಲೆ ವನಿತಾ ಸದನ ಅಂತ ಅಲ್ಲಿಗೆ ಹೋಗ್ತಾರೆ. 1-2 SSLC ಡಿಗ್ರಿಯವರು ಇದ್ದಾರೆ, ಅವರು ಶಾರದಾ ವಿಲಾಸು ಮತ್ತು ಕುವೆಂಪು ಗೌರ್ಮೆಂಟ್ ಕಾಲೇಜು ಅಲ್ಲ ಹೋಗ್ತಾರೆ. ಮಕ್ಕಳು ಕರ್ಕೊಂಡು ಹೋಗುತ್ತೆ ಅಂತ ಒಂದು ಮಾರುತಿ ಒಂದು ವ್ಯಾನ್ ಇದೆ, ಅದರಲ್ಲಿ ಕರ್ಕೊಂಡು ಹೋಗಿ ಕರ್ಕೊಂಡ್ಬರ್ತೀವಿ. ಮತ್ತೆ 5 ಗಂಟೆ ಬರ್ತಾರೆ ಮಕ್ಕಳು ಸ್ಕೂಲಿಂದ. ಬಂದ ತಕ್ಷಣ ಮತ್ತೆ ಅವರು ಎಲ್ಲ ಕೈಕಾಲು ಮುಖ ತೊಳ್ಕೊಂಡು ಆವಾಗ ಸ್ನ್ಯಾಕ್ಸ್ ಕೊಡ್ತೀವಿ, ಹಾಲು ಮತ್ತು ಬಿಸ್ಕೆಟ್ಸು, ಅದು ಏನಿರುತ್ತೋ ಅದನ್ನು ನಾವು ಪ್ರೊವೈಡ್ ಮಾಡ್ತೀವಿ ಎಲ್ರಿಗೂ. ಅದಾದ ತಕ್ಷಣ ಒಂದು 1/2 ಗಂಟೆ ಎಲ್ಲ ಸ್ವಲ್ಪ ಫ್ರೀ ಆಗಿರ್ತಾರೆ. ಆಮೇಲೆ ರೈಟ್ 6:00 ಭಜನೆ ಮಾಡ್ತಾರೆ ಮಕ್ಕಳನ್ನು ಒಂದು 1/2 ಗಂಟೆ ಡೈಲಿ. ಆಮೇಲೆ 1/2 ಗಂಟೆ ಆದಮೇಲೆ ಮತ್ತೆ ಸ್ಟಡಿ, 8:30 ಓದ್ತಾರೆ. 8:00 ಊಟ ಟೈಮ್, ಊಟ ಮಾಡಿಕೊಂಡು ಆಮೇಲೆ ಅದೇ ಚಿಕ್ಕ ಮಕ್ಕಳೆಲ್ಲ ಅಟ್ಲೀಸ್ಟ್ 1-4 ಅವರು ಮಲ್ಕೊಂಡ್ಬಿಡ್ತಾರೆ 9:30. ದೊಡ್ಡವರು SSLC ಡಿಗ್ರಿಯವರೆಲ್ಲ ಅಟ್ಲೀಸ್ಟ್ ಅವರು ಓದ್ಕೊಂಡು ಅವರು ಟೈಮ್ ಪ್ರಕಾರ ಮಲ್ಕೊತಾರೆ. ಮತ್ತು ನಡೆಸೋದಂತಂದರೆ ಈ ಪಬ್ಲಿಕ್ ಡೊನೇಷನ್ಸಿಂದ, ಪಬ್ಲಿಕ್ ಅಂದರೆ ಸಾರ್ವಜನಿಕರ ಸಹಾಯದಿಂದಲೇ ನಾವು ಇಷ್ಟು ವರ್ಷ ನಡೆಸ್ಕೊತಾ ಬಂದಿದ್ದೆ. ಅದೇ ಕೆಲವು ರೇಷನ್ ತಂದು ಕೊಡ್ತಾರೆ, ಕೆಲವು ಕೈಯಲ್ಲಾಗಿದ್ದಂಥ ಹಣಕಾಸಿನ ಸಹಾಯ ಮಾಡ್ತಾರೆ. ಅದೇ ಇನ್ನೂ ಬಟ್ಟೆ ಬರೆ ಸಹಾಯ ಮಾಡ್ತಾರೆ. ಓವರಾಲಾಗಿ ಅದೇ ಪಬ್ಲಿಕ್ ಸಾರ್ವಜನಿಕರ ಒಂದು ಸಹಾಯದಿಂದಲೇ ನಾವು ಇಷ್ಟು ವರ್ಷ ನಡೆಸ್ಕೊಂಡು ಬರ್ತಾಯಿದ್ವಿ. ಅಂತಂದರೆ ನಮಗೆ ಕೆಲವು ಈಗ ಚಿಕ್ಕ ಮಕ್ಕಳಿಂದ ಒಂದು ದಿವಸದ ಮಗುವಿಂದ ನಮಗೆ ಹೆಚ್ಚು ಕಡಿಮೆ ಅದೇ 18 ವರ್ಷವರೆಗೂ ಇದ್ದಾರೆ. ಕೆಲವು ಮಕ್ಕಳಿಗೆ ಏನಾಗುತ್ತೆ, ಇದ್ದಕ್ಕಿಂತ ರಾತ್ರಿ ಏನಾದರೂ ಹೆಲ್ತ್ ಅಪ್ಸೆಟ್ ಆದರೆ ನಾವು ತುಂಬ ತೊಂದರೆ ಪಡಬೇಕಾಗುತ್ತೆ, ಯಾಕೆಂದರೆ ಇಲ್ಲಿ ಹತ್ರ ಯಾವ ಆಸ್ಪತ್ರೆಗಳು ಇರೋದಿಲ್ಲ. ಈ ಕೆಲಸದಲ್ಲಿ ನಿಜವಾಗ್ಲೂ ಭಾಳ ಖುಷಿ ಸಿಗ್ತಾ ಇದೆ, ಯಾಕೆಂದರೆ ಬೆಳಗ್ಗೆ ಈಗ ಬೆಳಗ್ಗೆ ಬಂದು ಸಂಜೆವರೆಗೂ ಇನ್ಯಾವುದೇ ಒಂದು ಇದಿಲ್ಲ. ಈ ಮಕ್ಕಳ ಜೊತೆ ಮತ್ತು ವಯಸ್ಸಾದವ್ರ ಜೊತೆ ಇದ್ದು ಇದರಲ್ಲೇ ಒಂದೊಂದು ಥರ ನಮ್ಮದು ಪ್ರಪಂಚ ಆಗಿದೆ ನಿಜವಾಗ್ಲೂ. ಯಾಕೆಂದರೆ ಒಂದು ದಿವಸವೂ ಕೂಡ ನಮಗೆ ಇವ್ರನ್ನ ಬಿಟ್ಟು ಮನೇಲಿರೋಕ್ಕೂ ನಮಗೆ ಒಂದು ಇದಿರೋದಿಲ್ಲ ಅಂತ ಒಂದು ಖುಷಿ. ಮತ್ತು ಇದೊಂದು ಸೇವೆ, ನಮ್ಮದು ಭಾಗ್ಯ ಅಂತ ತಿಳ್ಕೋಬೇಕು. ಮಕ್ಕಳದು ಮತ್ತು ವಯಸ್ಸಾದವ್ರದ್ದು ಎಲ್ರಿಗೂ ಸಿಗೋದಿಲ್ಲ ಅಂದ್ಕೊಂಡಿದ್ದೀನಿ. ಲಾಸ್ಟ್ 10 ವರ್ಷದಿಂದ ನಮ್ಗೆ ನಿಜವಾಗ್ಲೂ ಆ ಒಂದು ಖುಷಿ ಕೊಟ್ಟಿದೆ. ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು? 10 ವರ್ಷ ಆಯ್ತು. ಇಲ್ಲಿ ಸೌಲಭ್ಯಗಳೆಲ್ಲ ಹೆಂಗಿದೆ? ಎಲ್ಲ ಸೌಲಭ್ಯನೂ ಇದೆ ನಮಗೆ, ಯಾವ ಥರ ತೊಂದರೆನೂ ಇಲ್ಲ. ಮುಂಚೆ ಒಂದು ಬೇರೆ ಊರಲ್ಲಿ ನಾವು ಕೆಲಸ ಮಾಡ್ಕೊಂಡಿದ್ದೀವಿ, ಶಕ್ತಿ ಇತ್ತು. ಅವಾಗ ಶಕ್ತಿ ಹೋಯ್ತು, ಇಲ್ಲಿ ಬಂದು ನಾವು ಇದೆ. ಹೊಂದ್ಕೊಂಡು ಹೋಗ್ತೀರಾ ಎಲ್ಲರೂ? ಎಲ್ಲ ಹೊಂದ್ಕೊಂಡು ಹೋಗ್ತೀವಿ. 10 ವರ್ಷ ಆಯ್ತು, 10-11 ವರ್ಷ ಆಯ್ತು ನಾವು ಹೊಂದ್ಕೊಂಡೇ ಹೋಗಿದ್ದೀವಿ. ನಿಮ್ಗೆ ಯಾವುದೇ ರೀತಿಯಾದ ಕಷ್ಟಗಳು ಏನೂ ಇಲ್ಲ ಇಲ್ಲಿ? ಎಂಥದ್ದು ಇಲ್ಲ. ಊಟ ನಮಗೆಲ್ಲ ಸುಖವಾಗಿ, ಊಟ ತಿಂಡಿ ಕಾಫ ಎಲ್ಲ ಸುಖವಾಗಿದೆ. ನೀವು ಎಲ್ಲಿ ಎಷ್ಟು ವರ್ಷದಿಂದ ಇಲ್ಲಿದ್ದು? 6 ವರ್ಷದಿಂದ. ನೀವು ಇದು ಮುಂಚೆ ಎಲ್ಲಿದ್ರಿ? ಬೆಂಗಳೂರಿನಲ್ಲಿ. ಯಾವ ಕಾರಣದಿಂದ ಇಲ್ಲಿ ಬರಬೇಕು? ಮನೆಯಲ್ಲಿ ವಾತಾವರಣ ಸರಿ ಹೋಗಿದ್ದು. ಓಕೆ, ನಿಮ್ಗೆ ಇಲ್ಲಿ ಸೌಲಭ್ಯಗಳೆಲ್ಲ ಹೆಂಗೆ ಅನಿಸ್ತದೆ? ಅನುಕೂಲ ಇದೆ. ಅನುಕೂಲ ಇದೆ. ನಿಮ್ಗೆ ಏನು ಏನೇ ಆದ ತೊಂದರೆಗಳು ಇಲ್ಲಿ ಇದಾರಲ್ಲ ಮಕ್ಕಳು ನಿಮ್ಮ ಜೊತೆ? ಮಕ್ಕಳು ಮಕ್ಕಳು ಅವ್ರ ಜೊತೆ ಇರಕ್ಕೆ ನಿಮ್ಗೆ ಖುಷಿ ಆಗಿದೆಯಾ? ಇಲ್ಲಿ ಎಲ್ಲ ತರ ಫೆಸಿಲಿಟೀಸ್ ಇದೆ, ಯಾವ ತರ ಕೊರತೆನೇ ಇಲ್ಲ. ಅಪ್ಪ ಅಮ್ಮಕ್ಕಿಂತ ಚೆನ್ನಾಗಿ ನೋಡ್ಕೊತಾರೆ, ಅಪ್ಪ ಅಮ್ಮ ಇದ್ರೆ ಚೆನ್ನಾಗಿ ನೋಡ್ಕೊತಾರೆ ಅಂತ ನಂಗೆ ಯಾವತ್ತೂ ಅನಿಸಿಲ್ಲ. ಅಷ್ಟು ಚೆನ್ನಾಗಿ ನೋಡ್ಕೊತಾರೆ. ನಾನು ಒಂಥರ ಏನೋ ಫ್ರೀಡಮ್ ಆಗಿ ತುಂಬ ಚೆನ್ನಾಗಿದ್ದೀವಿ. ಮುಂದೆ ನಾನು ಬಿ ಎ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಫ್ರೆಂಡ್ಸ್ ಎಲ್ಲ ಹೆಂಗಿದ್ದಾರೆ? ಎಲ್ಲ ಚೆನ್ನಾಗಿದ್ದಾರೆ. ಎಲ್ಲರೂ ಅಕ್ಕ ತಂಗಿಗಿಂತ ಇನ್ನೂ ಹುಟ್ಟೋರ್ಗಿಂತನೂ ಚೆನ್ನಾಗಿ ನೋಡ್ಕೊತಾರೆ. ಎಲ್ಲ ಒಳ್ಳೆ ಫ್ರೆಂಡ್ಸು, ನನಗಿಂತ ಒಬ್ಳೆ ನನ್ನ ದೊಡ್ಡವಳು, ಇನ್ನೆಲ್ಲ ಚಿಕ್ಕವರೇ. ಅದೇ ಎಲ್ಲರೂ ತುಂಬ ಚೆನ್ನಾಗಿ ನನ್ನ ಜೊತೆ ಟ್ರೀಟ್ ಮಾಡ್ತಾರೆ, ತುಂಬ ಹೆಲ್ಪ್ ಮಾಡ್ತಾರೆ.
ಏನಾದ್ರೂ ನಮಗೆ ಬೇಜಾರಾದಾಗ ಏನಾದ್ರು ಹೊಸ ವಿಷಯಗಳು ತಿಳ್ಕೋಬೇಕು ಅಂತಂದ್ರೆ ಅವ್ರ ಹತ್ರ ತಿಳ್ಕೊಂಡು ಕೇಳಕ್ ಹೇಳ್ತಾರೆ. ಏನೋ ಅವ್ರ ಜೊತೆ ಇದ್ರೂ ನಮಗೆ ಯಾವ ಥರ ಟೈಮ್ ಸ್ಪೆಂಡ್ ಆಗುತ್ತೆ ಅಂತ ಗೊತ್ತಾಗಲ್ಲ. ಮತ್ತು ಏನೋ ಒಂಥರ ಚೆನ್ನಾಗಿರುತ್ತೆ ಎಲ್ಲ ಒಟ್ಟಿಗೆ ಇದರಿಂದ ತಿನ್ನೋಂಥರ ಎಲ್ಲ ಜೊತೆ ಫ್ಯಾಮಿಲಿ ಜೊತೆ ಇದೆ ಅಂತ ಇರಾಗುತ್ತೆ. ನಾನು ಸೆಕೆಂಡ್ ಇಯರ್ ಓದ್ತಾ ಇದ್ದೀನಿ, ನನಗೆ 18 ವರ್ಷ. ನಾನು ಈ ಆಶ್ರಮಕ್ಕೆ ಬಂದರೆ 12 ವರ್ಷ ಆಯಿತು. ನನಗೆ ಚಿಕ್ಕ ವಯಸ್ಸಿಂದ ಇವರೇ ಬಳಸ್ತಾ ಇರೋದು. ಸ್ಕೂಲು, ಬಟ್ಟೆ, ಫೀಸು ಎಲ್ಲ ಫ್ರೀ ಆಗಿ ಕೊಡ್ತಾರೆ, ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ಏನು ಕೊರತೆ ಅನ್ನೋದು ಮಾಡ್ತಿಲ್ಲ. ಪ್ರಾಬ್ಲಮ್ ಇದು ಮನೆಗೆ ಬಿಕ್ಕಿ ಬಿದ್ದು ತಂದೆ ತಾಯೆಲ್ಲ ಹೋದರು, ಆಗ ನಮ್ಮ ಅಜ್ಜಿ ಒಂದೇನು ಸೇರಿಸಿ ಅವಾಗಿಂದ ಇಲ್ಲಿ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸಿ ಸೆಕೆಂಡ್ ಇಯರ್ ಹೋಗ್ತಾ ಇದ್ದೆ. ಮುಂದೆ ಲೈಫಲ್ಲಿ ಏನಾಗಬೇಕು ಅಂತ ನಾನು ಎಂ ಎ ಓದಿ ಜರ್ನಲಿಸಂ ಮಾಡ್ತೀನಿ. ಯಾವ ಕ್ಲಾಸ್ ಹೋಗ್ತಾ ಇದ್ಯಾ? ಯಾವ ಕ್ಲಾಸ್? ಇಲ್ಲಿ ಊಟ ಎಲ್ಲ ಚೆನ್ನಾಗಿದೆಯಾ? ಏನು ತಿಂದೆ ಮಧ್ಯಾಹ್ನ?